ವಾರಣಾಸಿಯಲ್ಲಿ ಸ್ಮಶಾನ ಹೋಳಿ ಸಂಭ್ರಮ. ಚಿತಾಭಸ್ಮದಿಂದ ಬಣ್ಣದ ಕುಳಿಯ ಆಟ. ಶಿವನ ಭಕ್ತರಿಂದ ಅಪರೂಪದ ಹೋಳಿ. ಚಿತ್ರ ವಿಚಿತ್ರ, ಅಷ್ಟೇ ಭಯಂಕರ. ಇದು ವಾರಣಾಸಿಯಲ್ಲಿ ಹೋಳಿ ಸಂಭ್ರಮದಲ್ಲಿ ಕಂಡುಬರೋ ದೃಶ್ಯ. ಇಲ್ಲಿ ನಡೆದಿರೋದು ಬಣ್ಣಗಳ ಹೋಳಿ ಹಬ್ಬ ಅಲ್ಲ, ಬದಲಾಗಿ ಇದು ಸ್ಮಶಾನದಲ್ಲಿ ಸುಟ್ಟಿರುವ ಚಿತೆಯ ಬೂದಿಯ ಹಬ್ಬ, ಅಂದರೆ ಚಿತಾಭಸ್ಮದ ಹೋಳಿ ಹಬ್ಬ. ವೀಕ್ಷಕರೇ, ರಂಗುರಂಗಿನ ಈ ಹೋಳಿ ಹಬ್ಬಕ್ಕೆ ಬಣ್ಣಗಳ ಹಬ್ಬ ಎಂದೇ ಕರೆಯಲಾಗುತ್ತೆ. ದೇಶಾದ್ಯಂತ ಜನರು ಸ್ನೇಹದ ಪ್ರತೀಕವಾಗಿ ಒಬ್ಬರಿಗೊಬ್ಬರು ಬಣ್ಣ ಹಚ್ಚಿ ಸಂಭ್ರಮಿಸುತ್ತಾರೆ. ಆದ್ರೆ ಇಲ್ಲಿ ಮಾತ್ರ ಬಣ್ಣ ಬಳಸೋದಿಲ್ಲ, ಬದಲಾಗಿ ಸ್ಮಶಾನದಿಂದ ಬೂದಿಯನ್ನ ತಂದು ಒಬ್ಬರಿಗೊಬ್ಬರು ಎರಚಾಡುತ್ತಾ ಹಬ್ಬವನ್ನ ಆಚರಿಸ್ತಾರೆ. ಇದು ಕೋಟ್ಯಾಂತರ ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ಕಾಶಿನಗರ, ಮಹಾದೇವನ ಕ್ಷೇತ್ರ ಅಂತಾನೆ ಪರಿಗಣಿಸಲಾಗಿರುವ ವಾರಣಾಸಿ. ಈ ಪ್ರದೇಶದಲ್ಲಿ ಹೋಳಿಯನ್ನು ಅಂತ್ಯಕ್ರಿಯೆಯ ಚಿತೆಯ ಚಿತಾಭಸ್ಮದೊಂದಿಗೆ ಆಡಲಾಗುತ್ತೆ. ಇದನ್ನು ಮಸಣದ ಹೋಳಿ ಅಥವಾ ಸ್ಮಶಾನದ ಹೋಳಿ ಅಥವಾ ಭಸ್ಮ ಹೋಳಿ ಅಂತ ಕರೆಯಲಾಗುತ್ತೆ. ಅಷ್ಟಕ್ಕೂ ಈ ಹೋಳಿ ಹಬ್ಬವನ್ನ ಜನಸಾಮಾನ್ಯರು ಆಡಲ್ಲ, ಬದಲಾಗಿ ಸ್ಮಶಾನ ವಾಸಿಗಳಾಗಿರೋ ಅಘೋರಿಗಳು ಆಡ್ತಾರೆ. ಅಸಲಿಗೆ ಕಾಶಿಯಲ್ಲಿ ಹೋಳಿ ಹಬ್ಬವನ್ನ ರಂಗಭರಿ ಏಕಾದಶಿ ಎಂದು ಆರಂಭಿಸಲಾಗುತ್ತೆ. ಈ ದಿನದಂದು ಮಹಾದೇವನು ಪಾರ್ವತಿ ಜೊತೆಗೆ ವಿವಾಹದ ನಂತರ ಮೊದಲ ಬಾರಿಗೆ ಕಾಶಿಗೆ ಭೇಟಿ ನೀಡಿದನೆಂದು ನಂಬಲಾಗಿದೆ. ಆ ದಿನ ಭಕ್ತರು ಶಿವ ಪಾರ್ವತಿ ದಂಪತಿಯರನ್ನು ಗುಲಾಲ್ ಅಂದರೆ ಬಣ್ಣ ಚೆಲ್ಲುವುದರ ಮೂಲಕ ಸ್ವಾಗತಿಸುತ್ತಾರೆ. ಬಾಬಾ ವಿಶ್ವನಾಥನು ಪಾರ್ವತಿ ದೇವಿಯ ಜೊತೆ ಹೋಳಿ ಆಡುತ್ತಾನೆ ಅನ್ನೋದು ಭಕ್ತರ ನಂಬಿಕೆ. ಇದರ ಮರುದಿನ ಅಂದರೆ ಪಾಲ್ಗುಣ ಶುಕ್ಲ ದ್ವಾದಶಿಯಂದು ಶಿವ ತನ್ನ ಅನುಯಾಯಿಗಳೊಂದಿಗೆ ಮಸಣದ ಬೂದಿಯೊಂದಿಗೆ ಹೋಳಿ ಆಡಿದ ಅನ್ನೋದು ಇಲ್ಲಿನ ಭಕ್ತರ ಗಾಢವಾದ ನಂಬಿಕೆ. ಈ ಹಬ್ಬ ದೆವ್ವಗಳು, ಆತ್ಮಗಳು, ರಕ್ತ ಪಿಶಾಚಿಗಳು, ಯಕ್ಷರು ಮತ್ತು ಗಂಧರ್ವರ ಜೊತೆಗೆ ಆಚರಿಸುವ ಆಚರಣೆಯಾಗಿದೆ. ಕಾಶಿಯಲ್ಲಿ ಹೇರಳವಾಗಿ ಸಿಗುವ ಬೇರೆ ಬೇರೆ ಶವಗಳ ಚಿತಾಭಸ್ಮವೇ ಶಿವನ ಈ ಹೋಳಿಗೆ ಬಣ್ಣ. ಈ ದಿನದಂದು ಶಿವನ ಭಕ್ತರು ದೆವ್ವ, ಭೂತ, ಪಿಶಾಚಿಗಳಂತೆ ವೇಷ ಧರಿಸುತ್ತಾರೆ. ಆನಂತರ ಅವರು ಮಸಣದ ಬೂದಿಯನ್ನ ಒಬ್ಬರ ಮೇಲೆ ಒಬ್ಬರು ಎರಚಾಡುತ್ತಾ ಹರ ಹರ ಮಹಾದೇವ ಎಂಬ ಘೋಷಣೆ ಕೂಗಿ ಈ ಹಬ್ಬವನ್ನ ಆಚರಿಸುತ್ತಾರೆ. ಈ ಆಚರಣೆಯಲ್ಲಿ ನಾಗಾ ಸಾಧುಗಳು ಸಹ ಭಾಗವಹಿಸುವುದು ವಿಶೇಷ. ದೇಶಾದ್ಯಂತ ಮತ್ತು ವಿದೇಶಗಳಿಂದ ಜನರು ಇದನ್ನ ವೀಕ್ಷಿಸಲು ಕಾಶಿಗೆ ಪ್ರಯಾಣಿಸುತ್ತಾರೆ. ಸಾಧುಗಳು, ಸಂತರು, ಅಘೋರಿಗಳು ಮತ್ತು ಸಾಮಾನ್ಯ ಭಕ್ತರು ಈ ಹೋಳಿಯಲ್ಲಿ ಭಾಗವಹಿಸುತ್ತಾರೆ. ಸಾಂಪ್ರದಾಯಿಕವಾಗಿ ಮಹಿಳೆಯರು ಭಾಗವಹಿಸುವುದನ್ನು ನಿಷೇಧಿಸಲಾಗಿದೆ. ಇಂದಿಗೂ ಈ ಹೋಳಿ ಹಬ್ಬವನ್ನ ಅದೇ ನಂಬಿಕೆಯ ಆಧಾರದ ಮೇಲೆ ಆಚರಿಸಲಾಗುತ್ತೆ. ಈ ಬಾರಿಯೂ ಅದೇ ಹುರುಪಿನಿಂದ ಈ ಹಬ್ಬವನ್ನ ಆಚರಿಸಲಾಗ್ತಿದೆ. ಈ ರೀತಿಯಿಂದಾದರೂ ವಿಶ್ವನಾಥನ ಕೃಪಾಕಟಾಕ್ಷ ತಮ್ಮ ಮೇಲಿರಲಿ ಅನ್ನೋ ನಂಬಿಕೆ ಈ ಭಕ್ತರದ್ದಾಗಿದೆ.